ದಕ್ಷಿಣ ಕನ್ನಡ ಜಿಲ್ಲಾ ಗೃಹರಕ್ಷಕ ದಳದ ಕುಡ್ಲ ಮೇರಿ ಹಿಲ್ ಕಚೇರಿಡು ದೇಶದ 75ನೇ ಸ್ವಾತಂತ್ರ್ಯೋತ್ಸವನ ಐತಾರ ಕಾಂಡೆ ಆಚರಿಸಾಯಿರು. ಗೃಹರಕ್ಷಕ ದಳದ ಜಿಲ್ಲಾ ಸಮಾಧಿಷ್ಠಿರು ಬೊಕ್ಕ ಪೌರರಕ್ಷಣಾ ಪಡೆದ ಮುಖ್ಯ ಪಾಲಕರು ಡಾಕ್ಟರ್ ಮುರಳಿ ಮೋಹನ್ ಚುಂತಾರ್ ಧ್ವಜಾರೋಹಣ ನಡೆಪಾಯರು. ಮಹಾತ್ಮ ಗಾಂಧೀಜಿ, ಸರ್ದಾರ್ ಪಟೇಲ್, ಸುಭಾಷ್ ಚಂದ್ರ ಬೋಸ್ ಇಂಚಿತ್ತಿ ಮಹನೀಯರನ ತ್ಯಾಗ ಬಲಿದಾನಡು ನಂಕ ಸ್ವಾತಂತ್ರ್ಯ ತಿಕ್ಕದಂಡು. ನಂಕ ತಿಕ್ಕಿ ಸ್ವಾತಂತ್ರ್ಯನು ಸ್ವೇಚ್ಛಾಚಾರ ಪಂಡದು ಯುವ ಜನತೆ ವ್ಯರ್ಥ ಮಲ್ಪಂದೆ ತಪ್ಪು ಸಾಧಿಪತ್ತರ ಬಲ್ಲಿ. ಕೊರೋನಾ ಸಂಕಷ್ಟ ಕಾಲಡ್ಲ ಜಿಲ್ಲಾ ಗೃಹರಕ್ಷಕ ದಳದ ಸಿಬ್ಬಂದಿಲು ಎಡ್ಡರೀತಿಡು ಕರ್ತವ್ಯ ನಿರ್ವಹಿಸಾದಿರು. ನಮ್ಮ ಮಾತ ಜವಾಬ್ದಾರಿಡು ಕರ್ತವ್ಯ ನಿರ್ವಹಿಸಾಂಡ ಬಲಿಷ್ಠ ಭಾರತ ನಿರ್ಮಾಣ ಸಾಧ್ಯ ಮಾಡದು ಡಾಕ್ಟರ್ ಮುರಳಿ ಮೋಹನ್ ಚುಂತಾರ್ ಸಂದೇಶ ಕೊರಿಯರು. ಇಲ್ಲಿ ಬಂದಿರುವಂತಹ ಪ್ರೊಫೆಸರ್ ಸುರೇಶ್ನಾಥ್ ಅವರಿಗೂ ಸಹ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನನ್ನ ಕಚೇರಿಯ ಅಧಿಕಾರಿಗಳು, ಮಂಗಳೂರು ಘಟಕದ ಘಟಕಾಧಿಕಾರಿ ಹಾಗೂ ಇತರ ಎಲ್ಲ ಸಿಬ್ಬಂದಿಗಳಿಗೆ ಈ ದಿವಸ ವಿಶೇಷವಾದಂತಹ ಈ 75ನೇ ಸ್ವಾತಂತ್ರ್ಯೋತ್ಸವದ ಶುಭ ಸಂದರ್ಭದ ಶುಭಾಶಯಗಳು. ನಮಗೆ ಸ್ವಾತಂತ್ರ್ಯ ಸಿಕ್ಕಿ 75 ವರ್ಷ ಆಯಿತು. ನಾವು ಇವತ್ತು ನಾವು ದೇಶಕ್ಕಾಗಿ ಏನು ಮಾಡಿದ್ದೇವೆ ಅನ್ನೋದನ್ನು ಸಿಂಹಾವಲೋಕನ ಮಾಡಿಕೊಂಡು ನಮ್ಮನ್ನು ಮಗದೊಮ್ಮೆ ದೇಶಕ್ಕೆ ನಾವು ಸಮರ್ಪಿಸಿಕೊಳ್ಬೇಕಾದಂಥ ದಿನ. ಸ್ವಾತಂತ್ರ್ಯ ಅಂದರೆ ಸ್ವೇಚ್ಛಾಚಾರ ಅಲ್ಲ ಅನ್ನೋದನ್ನು ನಾವು ಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ನಮ್ಮ ಈ ಸ್ವಾತಂತ್ರ್ಯಕ್ಕಾಗಿ ಬಹಳಷ್ಟು ಜನ ದೇಶಭಕ್ತರು, ಮಹಾತ್ಮ ಗಾಂಧೀಜಿಯಿಂದ ಹಿಡಿದು ಸರ್ದಾರ್ ವಲ್ಲಭಾಯಿ ಪಟೇಲ್, ಲಾಲಾ ಲಜಪತ್ ರಾಯ್, ಬಾಲಗಂಗಾಧರ್ ತಿಲಕ್, ಭಗತ್ ಸಿಂಗ್, ಹೀಗೆ ಲಕ್ಷಾಂತರ ಮಂದಿ ಬಲಿದಾನ ಮಾಡಿದ್ದಾರೆ, ದೇಶಕ್ಕಾಗಿ ರಕ್ತ ಬೆವರು ಸುರಿಸಿದ್ದಾರೆ. ಇವತ್ತು ಅವರ ಏನು ತ್ಯಾಗ ಬಲಿದಾನ ಇದೆ ಅದನ್ನು ನಾವು ಇವತ್ತು ಅನುಭವಿಸ್ತಾ ಇದ್ದೇವೆ. ನಮಗೆ ವಿಶೇಷವಾದಂತಹ ಒಂದು ಕರ್ತವ್ಯನೂ ಇದೆ. ನಾವು ಕಾಕಿ ತೊಟ್ಟವರು, ಸಮಾಜ ನಮ್ಮನ್ನು ಗಮನಿಸ್ತಾ ಇದೆ. ಸಮಾಜದಲ್ಲಿ ನಾವು ರೋಲ್ ಮಾಡೆಲ್ ಆಗಿ ಕೆಲಸ ಮಾಡಬೇಕಾಗುತ್ತೆ. ಇವತ್ತಿನ ಈ ಕೊರೋನಾದ ಸಂಕಷ್ಟದ ದಿನಗಳಲ್ಲಿ ನೀವೆಲ್ಲ ಬಹಳಷ್ಟು ದೇಶಕ್ಕಾಗಿ ಸಮರ್ಪಿಸಿಕೊಂಡು ಕೆಲಸ ಮಾಡ್ತಾ ಇದ್ದೀರಾ, ನಿಮಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಮುಂದಿನ ದಿನಗಳಲ್ಲಿ ನಾವು ಇನ್ನಷ್ಟು ಮುತುವರ್ಜಿಯಿಂದ, ಇನ್ನಷ್ಟು ಬದ್ಧತೆಯಿಂದ ದೇಶಕ್ಕಾಗಿ ನಮ್ಮನ್ನು ಸಮರ್ಪಿಸಿಕೊಳ್ಳೋಣ, ಕೆಲಸ ಮಾಡೋಣ. ಜೈ ಹಿಂದ್, ಧನ್ಯವಾದಗಳು. ಬಲವಿನಿರಾದ ಪಾಲ್ಪಡೆದ ಪಾತ್ರನ ಸಂತ ಎಲೋಶಿಯಸ್ ಕಾಲೇಜ್ ನಿವೃತ್ತ ಪ್ರೊಫೆಸರ್ ಸುರೇಶ್ನಾಥ್ ಪಾತ್ರರೊಂದು ದೇಶದ 75ನೇ ಸ್ವಾತಂತ್ರ್ಯೋತ್ಸವ ದೇಶಗ ಸ್ವಾತಂತ್ರ್ಯ ಕಂತು ಕೊರಿಯರೆ ಬಲಿದಾನ ಮಲ್ತಿನ ಹಿರಿಯರನ ನೆಂಪು ಮಲ್ಪನವು ನಮ್ಮ ಕರ್ತವ್ಯ ಮಾಡ ತೆರಿಪಾಯರು. ಈ ಒಂದು ಸ್ವಾತಂತ್ರ್ಯ ದಿನಾಚರಣೆ ಈಗ ನಮಗೆ ಮಳೆಯ ಎಡೆಯಲ್ಲಿ ಒಂದು ಕಣ್ಣು ಮುಚ್ಚಾಲೆ ನಡುವಿನಲ್ಲಿ ನಾವು ಈಗ ಮಾತಾಡಬೇಕಾಗ್ತದೆ. ಆದರೆ ನಾನು ಬಹಳ ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದೇನೆ. ಈ ಸಮಯದಲ್ಲಿ ನಾವು ನೆನಪು ಮಾಡಬೇಕಾದ ಮೂರು ವಿಷಯ. ಒಂದು, ನಮ್ಮ ಹಿರಿಯರು ಈ ಒಂದು ದೇಶಕ್ಕೋಸ್ಕರ ತ್ಯಾಗ ಮಾಡಿದ ಅವರನ್ನು ಒಂದು ನೆನೆಯುವುದು, ಅವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸುವುದು ಇವತ್ತಿನ ನಮ್ಮ ಪ್ರಥಮ ಮೊತ್ತ ಮೊದಲಿನೇ ಒಂದು ರೆಸ್ಪಾನ್ಸಿಬಿಲಿಟಿ, ಆ ಕರ್ತವ್ಯ ಹಾಗೂ ನಮ್ಮ ಒಂದು ಸಂಸ್ಕೃತಿ. ಎರಡನೇದಾಗಿ, ಈ ಒಂದು ನಮ್ಮ ಹಿರಿಯರು ಅಥವಾ ನಮ್ಮ
ಹಿರಿಯರಲ್ಲಿ ಇರುವ ಆ ಮೌಲ್ಯಗಳನ್ನು ನಾವು ಆಂತರಿಕಗೊಳಿಸುವುದು ಇದು ಎರಡನೆಯ ನಮ್ಮ ಕರ್ತವ್ಯ ಆಗಿದೆ. ಆ ಮೂರನೆಯದು ನಾವು ದೇಶಕ್ಕೆ ನಮ್ಮಿಂದ ಏನು ಮಾಡಲಿಕ್ಕೆ ಆಗ್ತದೆ, ನಮ್ಮ ಕೊಡುಗೆ ಏನು, ನಮ್ಮ ಸಹಕಾರ ಏನು, ನಮ್ಮ ಸಹಯೋಗ ಏನು ಎಂಬುದನ್ನು ಚಿಂತನೆ ಮಾಡುವಂಥದ್ದು ಒಂದು ಸಮಯ ಆಗಿದೆ. ಈಗ ನಾವು ಕೃತಜ್ಞತೆಯನ್ನು ಸಲ್ಲಿಸುವುದು ಅಂತ ಹೇಳಿದರೆ ನಮ್ಮ ದೈನಂದಿನ ಜೀವನದಲ್ಲಿ ನಮ್ಮ ಬೆಳವಣಿಗೆಗೆ ಸಾಕಷ್ಟು ಜನ ನಮಗೆ ಸಹಾಯ ಮಾಡ್ತಾರೆ, ಸಹಕಾರ ಮಾಡ್ತಾರೆ. ಅವರನ್ನು ನಾವು ನೆನೆಯಲಿಲ್ಲದಿದ್ದರೆ, ಅಥವಾ ಸರ್ ಹೇಳಿದ ಹಾಗೆ ಲಾಲ್ ಪಾಲ್ ಬಾಲ್ ನಾವೆಲ್ಲ ಸಮಾಜಶಾಸ್ತ್ರದಲ್ಲಿ ಕಲ್ತಿದ್ದೇವೆ, ಲಾಲ ಲಜಪತ್ ರಾಯ್, ಬಾಲಗಂಗಾಧರ್ ತಿಲಕ, ಬಿಪಿನ್ ಚಂದ್ರ ಪಾಲ್, ಗಾಂಧೀಜಿ, ನೆಹರು ಎಲ್ಲರೂ, ಭಗತ್ ಸಿಂಗ್, ಅವರ ತ್ಯಾಗವನ್ನು ನಾವು ನೆನಪು ಮಾಡದಿದ್ರೆ ನಾವು ಈ ದೇಶದಲ್ಲಿ ಹುಟ್ಟಿದ ಜನರೇ ಅಲ್ಲ ಅಂತ ಹೇಳುವ ಒಂದು ಸಂಸ್ಕೃತಿ ನಮ್ಮದು. ಆದ್ದರಿಂದ ನಾವು ಅವರಿಗೆ ಮರ್ಯಾದೆ, ಅವರಿಗೆ ಅವರನ್ನು ನೆನಪಿಸುವುದು ನಮ್ಮ ಕರ್ತವ್ಯ. ನಮ್ಮ ದೈನಂದಿನ ಜೀವನದಲ್ಲಿ ನಮಗೆ ಬೆಳವಣಿಗೆಗೆ ಸಹಕಾರವಾದ ಎಷ್ಟು ಜನರಿರ್ತಾರೆ? ಈಗ ನಿಮ್ಮ ಹತ್ರ ಒಂದು ನಾನು ಪ್ರಶ್ನೆ ಕೇಳ್ತೇನೆ. ನೀವು ನಿಮ್ಮ ಜೀವನದಲ್ಲಿ ಒಂದು ಅತಿ ಪ್ರಾಮುಖ್ಯವಾದ ಒಂದು ವ್ಯಕ್ತಿತ್ವವನ್ನು ಗುರುತಿಸಿ ಅಂತ ಹೇಳಿದರೆ ನೀವು ಯಾರನ್ನು ನೆನಪಿಸ್ತೀರಿ? ಯಾರನ್ನಾದರೂ ಒಬ್ಬರನ್ನು ನೆನಪಿಸ್ತೀರಿ, ಅಥವಾ ಒಂದು 10 ಜನರನ್ನು ನೆನಪಿಸ್ಬೋದು. ಅದರಲ್ಲಿ ಪ್ರಾಮುಖ್ಯವಾದ 1 ಪರ್ಸನ್ ಹೂಮ್ ಯು ರೆಸ್ಪೆಕ್ಟ್ ಲವ್ ಅಂತ ಹೇಳಿದರೆ ಒಬ್ಬರು ಇದ್ದಾರೆ. ಅದು ಯಾಕೆ? ಅವರಲ್ಲಿರುವ ಕ್ವಾಲಿಟಿ, ಅವರಲ್ಲಿರುವ ಗುಣ, ಅವರಲ್ಲಿರುವ ಮೌಲ್ಯಗಳಿಗೆ. ಹಾಗೆ ನಾವು ಕೂಡ ಆ ಗುಣ ಮೌಲ್ಯಗಳನ್ನು ಆಂತರಿಕಗೊಳಿಸಿದರೆ ನಮ್ಮ ಯುವಜನಾಂಗದವರು ನಮ್ಮನ್ನು ಕೂಡ ಅವರ ಒಂದು ಇಂಪಾರ್ಟೆಂಟ್ ಪರ್ಸನ್ ಇನ್ ದೇರ್ ಲೈಫ್, ಅವರ ಒಂದು ವ್ಯಕ್ತಿತ್ವದಲ್ಲಿ ನಮ್ಮನ್ನು, ನಮ್ಮ ವ್ಯಕ್ತಿತ್ವವನ್ನು ಅವರ ವ್ಯಕ್ತಿತ್ವದಲ್ಲಿ ಒಂದು ಸೇರಿಸಿಕೊಂಡು ಹೋಗುವಂಥದ್ದು ಒಂದು ನಾರ್ಮಲ್ ನಮ್ಮ ವರ್ತನೆ. ಈ ವ್ಯಾಲ್ಯೂಸ್ ಆರ್ ನಾಟ್ ಥಾಟ್ ಬಟ್ ದೇ ಆರ್ ಕಾಟ್ ಅಂತ ಹೇಳ್ತೇವೆ ನಾವು. ನಮಗೆ ತಂದೆ ತಾಯಿಯವರು ಹೇಳಿ ನಾವು ಮೌಲ್ಯವನ್ನು ಹೇಳುವುದಲ್ಲ, ನಮಗೆ ನಮ್ಮ ದೈನಂದಿನ ಜೀವನದಲ್ಲಿ ಸಿಕ್ಕಿದ ಮೌಲ್ಯಗಳನ್ನು ನಾವು ತಗೊಂಡು ಮುಂದೆ ಹೋಗ್ತಾ ಇರ್ತೇವೆ. ಕೊನೆಯದಾಗಿ ಯೂನಿಫಾರ್ಮ್ ಪರ್ಸನ್ ಎಲ್ಲ ಆದಮೇಲೆ ನಮಗೆ ನಮ್ಮ ಕರ್ತವ್ಯ ನಿಷ್ಠೆ, ಸಮಗ್ರತೆ ನಿಮ್ಮ ಹೋಮ್ ಗಾರ್ಡ್ಸ್ನಲ್ಲಿ ಇದೆ. ಎಲ್ಲ ಕ್ವಾಲಿಟೀಸ್ ಎಂಥದ್ದು ಅದೇ ಒಬಿಡಿಯಂಟ್ ಮೊರಾಲಿಟಿಯಿಂದ ಹಿಡಿದು ಡಿಸಿಪ್ಲಿನ್ ತನಕ ನಿಮ್ಮ ಕ್ವಾಲಿಟೀಸ್ ಉಂಟು. ಈ ಎಲ್ಲ ಕ್ವಾಲಿಟೀಸ್ಗಳನ್ನು ನೀವು ಆಂತರಿಕಗೊಳಿಸಿ ದೇಶಕ್ಕೆ ಅದನ್ನು ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಎಂಬ ಭಾವನೆಯಿಂದ ನೇಷನ್ ಬಿಲ್ಡಿಂಗ್ ಆಟಿಟ್ಯೂಡನ್ನು ತಗೊಂಡುಕೊಂಡು ಮುಂದೆ ಹೋಗಬೇಕು, ದೇಶವನ್ನು ಇನ್ನೂ ಅತಿ ಎತ್ತರಕ್ಕೆ ತಗೊಂಡು ಹೋಗಬೇಕು ಅಂತ ಹೇಳಿಕೊಂಡು ನಾನು ಆಶಿಸುತ್ತಾ ಇವತ್ತಿನ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಗೆ ನಿಮಗೆ ನಾನು ಕೊಡುವ ಸಂದೇಶ ಎಲ್ಲರಿಗೂ. ಜಿಲ್ಲಾ ಗೃಹ ರಕ್ಷಕ ದಳದ ಪ್ರಥಮ ದರ್ಜೆ ಸಹಾಯಕಿ ಶ್ರೀಮತಿ ಅನಿತಾ ಟಿಎಸ್, ಕುಡ್ಲಾ ಗೃಹ ರಕ್ಷಕ ದಳದ ಘಟಕಾಧಿಕಾರಿ ಮಾರ್ಕ್ ಶೇರ್, ಬೆಳ್ಳಾರ ಘಟಕದ ಘಟಕಾಧಿಕಾರಿ ಪಿ ವಸಂತ್ ಕುಮಾರ್ ಬೊಕ್ಕ, ಗೃಹ ರಕ್ಷಕ ದಳದ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.